ಇವತ್ತು ನಾನು ನಿಮಗೆ ಒಂದು ಡಿಫ್ರೆಂಟಾಗಿ ಸ್ಪೆಷಲ್ ಆಗಿರೋ ವಿಡಿಯೋ ಮಾಡಿ ತೋರಿಸ್ತೇನೆ. ಬರೋಬ್ಬರಿ 14 ಬಗೆಯ ಬೇಳೆಕಾಳನ್ನು ಹಾಕಿ ಮಾಡುವಂತಹ ಮಕ್ಕಳ ಪೌಡರ್ ಇದು ನೋಡಿ. ಇದು ಮಾಡಿಕೊಟ್ರೆ ಮಕ್ಕಳಿಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹಾಗೆಯೇ ಬೆಳವಣಿಗೆಗೆ ಕೂಡ ಸಹಕಾರಿ, ವೆಯ್ಟ್ ಗೇನ್ ಕೂಡ ಆಗ್ತದೆ. ಇದು ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತವೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಆದರೆ ಅದಕ್ಕಿಂತ ಮೊದಲು ನಾನು ಹೇಗೆ ಮಾಡ್ತೇನೆ ಅಂತ ಹೇಳಿ ಒಂದು ಸಲ ನೋಡಿ ಬನ್ನಿ. ಹಾಗಾದರೆ ಸ್ಟಾರ್ಟ್ ಮಾಡುವ. ನಾನು ಆಶಾ ಉಡುಪ ಕಟೀಲ್, ವೆಲ್ಕಮ್ ಬ್ಯಾಕ್ ಟು ಕರಾವಳಿ ಮಿರರ್. ಕೊಚ್ಚಲಕ್ಕಿ 1 ಕಪ್ಪಷ್ಟು, ಹೆಸರುಕಾಳು 1 ¼ ಕಪ್ಪಷ್ಟು, ಗೋಧಿ 1/4 ಕಪ್ಪು, ಪುಟಾಣಿ 1/4 ಕಪ್ಪು, ಮಸೂರ್ ದಾಲ್ 1/2 ಕಪ್ಪಷ್ಟು, ಸಾಬಕ್ಕಿ 1/2 ಕಪ್ಪು, ಉದ್ದಿನಬೇಳೆ 1/4 ಕಪ್ಪು, ಕಾಬಲ್ ಕಡಲೆ 1/4 ಕಪ್ಪು, ಕಡಲೆಬೇಳೆ 1/4 ಕಪ್ಪು, ನೆಲಗಡಲೆ 1/4 ಕಪ್ಪು, ತೊಗರಿಬೇಳೆ 1/4 ಕಪ್ಪು, ಹೆಸರುಬೇಳೆ 1/4 ಕಪ್ಪು, ಗೋಡಂಬಿ 15-20, ರಾಗಿ 1/4 ಕೆಜಿ. ಈಗ ನಾವು ಇಷ್ಟು ಐಟಮ್ನ ಚೆನ್ನಾಗಿ ತೊಳೆದು ಬಿಸಿಲಿಗೆ ಒಣಗಲಿಕ್ಕೆ ಹಾಕಬೇಕು, ಅಥವಾ ಫ್ಯಾನ್ ಅಡಿ ಕೂಡ ನೀವು ಹಾಕಿ ಒಣಗಿಸಿದರೆ ಆಯಿತು. ಅದನ್ನು ನಾವು ಒಣಗಿಸಿ ರೋಸ್ಟ್ ಮಾಡಲಿಕ್ಕಿದೆ. ಚೆನ್ನಾಗಿ ರೋಸ್ಟ್ ಮಾಡಿ ಆದ ನಂತರ ಪೌಡರ್ ಮಾಡುವಂಥದ್ದು. ಇಷ್ಟು ಐಟಮ್ನ ಯಾಕೆ ಚೆನ್ನಾಗಿ ತೊಳೆದು ಅಂತ ಹೇಳಿದರೆ ಇದರಲ್ಲಿ ತುಂಬ ಡಸ್ಟ್ ಇರ್ತದೆ. ನಾವು ಹಾಗೆ ಮಕ್ಕಳಿಗೆ ಹಾಕಿದರೆ ಅದು ಫುಡ್ ಪಾಯ್ಸನ್ ಆಗ್ತದೆ, ಅಥವಾ ಮಕ್ಕಳಿಗೆ ಅದು ಒಳ್ಳೆಯದು ಕೂಡ ಅಲ್ಲ. ಅದಕ್ಕಾಗಿ ನಾವು ಚೆನ್ನಾಗಿ ತೊಳೆದು ಒಣಗಿಸಿ ನಂತರ ಮಾಡುವಂಥದ್ದು. ಬರೋಬ್ಬರಿ 14 ಬಗೆ ಐಟಮ್ ಹಾಕಿ ನಾವು ಬೇಬಿ ಪೌಡರ್ನ ಮಾಡುವಂಥದ್ದು. ಮೊದಲಿಗೆ ನಾನು ರಾಗಿಯನ್ನು ಹುರಿದುಕೊಳ್ತೇನೆ. ಇದೊಂದು 4-5 ನಿಮಿಷ ಚೆನ್ನಾಗಿ ಹುರಿದುಕೊಳ್ಬೇಕು. ಈ ರಾಗಿಯನ್ನು ನಾನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ನೋಡಿ, ರೋಸ್ಟ್ ಆಗಿದ್ದ ಬಿಸಿಲಲ್ಲಿ ಒಣಗಿಸುವಾಗಲೇ ಸ್ವಲ್ಪ ರೋಸ್ಟ್ ಆದಾಗ ಆಗಿದೆ, ಅಂದರೆ ಇದು ನೀರಿದ್ದು ಹನಿ ಎಲ್ಲ ಹೋಗಬೇಕು. ನಾವು ರಾಗಿಯನ್ನು ಚೆನ್ನಾಗಿ ತೊಳೆದಿರ್ಬೇಕು, ಇಲ್ಲದಿದ್ದರೆ ಅದರಲ್ಲಿ ಧೂಳೆಲ್ಲ ತುಂಬ ಇರ್ತದೆ. ಈ ರಾಗಿ ಮತ್ತು ಗೋಧಿಯನ್ನು 6 ತಿಂಗಳಿಂದ 1-10 ತಿಂಗಳ ಮಕ್ಕಳ ತನಕ ಪೌಡ್ರ್ ಮಾಡಿ ಕೊಡ್ತಾರೆ. ಅದು ತುಂಬ ಒಳ್ಳೆಯದು ಮಕ್ಕಳಿಗೆ. ಇದು ರಾಗಿಯನ್ನು ಮಣ್ಣಿನ ಥರ ಸ್ವಲ್ಪ ತೆಳುವಾಗಿ ನೀರಿನಿಂದಾಗಿ ಮಾಡಿ ಕೊಡ್ತಾರೆ ಮಕ್ಕಳಿಗೆ. ಇದು ನಾವು 6-10 ತಿಂಗಳ ಮಕ್ಕಳಿಗೆ ರಾಗಿ ಮತ್ತು ಗೋಧಿಯನ್ನು ಪೌಡರ್ ಯಾಕೆ ಮಾಡಿಕೊಡೋದು ಅಂತ ಹೇಳಿದರೆ, ನಾವು ಬೇಳೆಕಾಳೆಲ್ಲ 6-10 ತಿಂಗಳ ಮಕ್ಕಳಿಗೆ ಕೊಡೋದಿಲ್ಲ, ಯಾಕೆಂದರೆ ಅವುಗಳಿಗೆ ಅಷ್ಟು ಡೈಜೆಷನ್ ಶಕ್ತಿ ಇರುವುದಿಲ್ಲ. ಹಾಗಾಗಿ ನಾವು ಖಾಲಿ ರಾಗಿ ಮತ್ತು ಗೋಧಿಯನ್ನು ಕೊಡ್ತೇವೆ. ನಂತರ 10 ತಿಂಗಳ ನಂತರ ಮಕ್ಕಳಿಗೆ ಸ್ವಲ್ಪ ಡೈಜೆಷನ್ ಶಕ್ತಿ ಜಾಸ್ತಿ ಆಗ್ತದೆ. ಹಾಗಾಗಿ ಇದು ಕೂಡ ರಾಗಿ ಮತ್ತು ಗೋಧಿಯ ಪೌಡರ್ ಮಾಡುವಾಗ ಕೂಡ ಅಷ್ಟೇ, ಸ್ವಲ್ಪ ಸ್ವಲ್ಪನೇ ಕೊಡಬೇಕು. ಮಕ್ಕಳು ಹೇಗೆ ತಿಂತವೆ ನೋಡಿ ಕೊಡಬೇಕು. ಅಂದರೆ ಫಸ್ಟಿಗೆ 1 ಚಮಚ 2 ಚಮಚ ಅಷ್ಟು ಕೊಟ್ಟು ನೋಡಬೇಕು. ಮಕ್ಕಳು ತಿಂತವೆ ಅಂತ ಹೇಳಿ ಆದರೆ ಮತ್ತೆ ಸ್ವಲ್ಪ ಸ್ವಲ್ಪ ದಿನದಿಂದ ದಿನಕ್ಕೆ ಜಾಸ್ತಿ ಮಾಡ್ತಾ ಕೊಡ್ಬೋದು. ನೋಡಿ, ಇದೀಗ ಆಯಿತು, ಚೆನ್ನಾಗಿ ರೋಸ್ಟ್ ಆಯಿತು. ಇದರಲ್ಲಿ 4 ಬೇಳೆಯನ್ನು ನಾನು ಒಟ್ಟಿಗೆ ಹಾಕಿದ್ದೇನೆ, ಅಂದರೆ ಒಂದೇ ಸೈಜಿದ್ದು ಬೇಳೆಕಾಳನ್ನು ಒಟ್ಟಿಗೆ ಹಾಕಿದ್ದೇನೆ. ಇನ್ನು ಚಿಕ್ಕ ಸೈಜಿದ್ದು ಬೇಳೆಕಾಳು ಉಂಟಲ್ಲ, ಅದನ್ನು ನೆಕ್ಸ್ಟಿಗೆ ನಾನು ಹುರಿದುಕೊಳ್ತೇನೆ. ಯಾಕಂದರೆ ಇದು ದೊಡ್ಡ ಸೈಜಿದ್ದು ಬೇಳೆಕಾಳು ಮತ್ತು ಚಿಕ್ಕ ಸೈಜ್ ಒಟ್ಟಿಗೆ ಹಾಕಿದರೆ ಅದು ಚಿಕ್ಕ ಸೈಜಿದ್ದು ಬೇಳೆಕಾಳು ಉಂಟಲ್ಲ ಬೇಗ ಹುರಿದುಕೊಳ್ತದೆ, ಅಂದರೆ ಕೆಂಪಾಗ್ತದೆ. ದೊಡ್ಡ ಸೈಜಿದ್ದು ಬೇಗ ಕೆಂಪಾಗುವುದಿಲ್ಲ, ಅದಕ್ಕೆ ನಾನು ಸಪ್ರೇಟ್ ಸಪ್ರೇಟ್ ಆಗಿ ಹುರಿದುಕೊಳ್ಳೋದು. ಈ ಸ್ವಲ್ಪ ಕೆಂಪಾಗಿ ಆಗೋ ತನಕ ಹುರಿದುಕೊಳ್ಬೇಕು, ಯಾಕೆಂದರೆ ಮಕ್ಕಳಿಗೆ ಕೊಡೋದ್ರಿಂದ ನಾವು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು, ಇಲ್ಲದಿದ್ದರೆ ಮಕ್ಕಳಿಗೆ ಹೊಟ್ಟೆ ನೋವು ಬರ್ತದೆ. ಉದ್ದಿನಬೇಳೆ, ಹೆಸರುಬೇಳೆ, ಸಾಬಕ್ಕಿ, ಹೆಸರುಕಾಳು. ಇದೀಗ ಒಂದೇ ಸೈಜ್ ಬೇಳೆಗಳಾಯಿತು, ಈಗ ಇದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ಬೇಕು. ನಮಗೆ ಮಾಡಲಿಕ್ಕೆ ತುಂಬ ಪ್ರೊಸೀಜರ್ ಅಂತ ಅನಿಸಿದರೂ ಕೂಡ ಮಕ್ಕಳಿಗೆ ತುಂಬ ಹೆಲ್ದಿ ಫುಡ್ ಇದು. ಹಾಗೇನೆ ಇದನ್ನು ನಾವು ಒಂದ್ಸಲ ಕಷ್ಟಪಟ್ಟು ಮಾಡಿದರೆ 3-4 ತಿಂಗಳ ತನಕ ಹಾಗೆ ಸ್ಟೋರ್ ಮಾಡಿ ನಾವಿಟ್ಟು ಯೂಸ್ ಮಾಡ್ಬೋದು. ಒಂದ್ಸಲ ಇದು ಮಣ್ಣಿ ಮಾಡಬೇಕಾದ್ರೆ 3-4 ಸ್ಪೂನು ಲೈಟಾಗಿ ಹಾಕ್ಕೊಂಡ್ರೆ ಆಯಿತು. ಪೌಡರ್ನ ಹಾಕಿ ಅದನ್ನು ಹಾಲಿಗೆ ಅಥವಾ ನೀರಲ್ಲಿ ಮಿಕ್ಸ್ ಮಾಡಿ ಬೆಲ್ಲ ಹಾಕಿ ಮಕ್ಕಳಿಗೆ ಕೊಡುವಂಥದ್ದು.
ಕೊಚ್ಚಲಕ್ಕಿ, ಗೋಧಿ, ಕಡಲೆ, ನೆಲಗಡಲೆ, ಗೋಡಂಬಿ ಇಷ್ಟನ್ನು ಹಾಕಿ ಮತ್ತೆ ಚೆನ್ನಾಗಿ ಹುರಿದುಕೊಳ್ಬೇಕು. ನಮಗೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು ಮಾತ್ರ ಎಲ್ಲನೂ. ಇದನ್ನು ನಾವೀಗ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿಕೊಳ್ಳುವ. ಇದು ಸಣ್ಣಗೆ ನಾವು ಪೌಡ್ರ್ ಮಾಡ್ಕೋಬೇಕು, ಸ್ವಲ್ಪನೂ ಗರ ಗರ ಸಿಗಬಾರ್ದು, ಸಣ್ಣ ಪೌಡ್ರ್ ಆಗಬೇಕು, ಅಂದರೆ ಮಕ್ಕಳಿಗೆ ಕೊಡಲಿಕ್ಕಲ್ವಾ. ಸಣ್ಣ ಆಯಿತು. ಈಗ ಇದನ್ನು ನಾವು ಜರಡಿಯಲ್ಲಿ ಸಾರಿಸುವ, ಯಾಕಂದರೆ ಅದರಲ್ಲಿ ಏನಾದರೂ ದರ್ಗು ದರ್ಗಿದ್ದು ಇದ್ದರೆ ಹೋಗ್ತದೆ. ನಮಗೆ ಮಕ್ಕಳಿಗೆ ಕೊಡಬೇಕಾದ್ರೆ ಸಣ್ಣ ಪೌಡ್ರ್ ಆಗಬೇಕಲ್ಲ. ಪೌಡ್ರ್ ನೋಡಿ ಇಷ್ಟು ಸಣ್ಣಗೆ ಹುಡಿಯಾಗಿದೆ. ಇದನ್ನು ನೀವು 3-4 ತಿಂಗಳ ತನಕ ಹಾಗೆ ಸ್ಟೋರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಮಕ್ಕಳಿಗೆ ಕೊಡ್ಬೋದು. ಮಕ್ಕಳಿಗೆ ಯಾವ ರೀತಿ ಕೊಡಬೇಕಂತ ಹೇಳಿದರೆ, ಹಾಲು ಅಥವಾ ನೀರು, 1 ಲೋಟ ನೀರಿಗೆ ಅಥವಾ 1 ಲೋಟ ಹಾಲಿಗೆ 2 ಚಮಚದಷ್ಟು ಈ ಪೌಡರನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಮಕ್ಕಳಿಗೆ ಕೊಡುವಂಥದ್ದು. 10 ತಿಂಗಳ ಮಕ್ಕಳಿಂದ 2 ವರ್ಷದ ಮಕ್ಕಳ ತನಕ ಕೊಡ್ಬೋದು. ಸ್ವಲ್ಪ ನೀರಾಗಿ ಮಾಡಿ ಕೊಟ್ಟರೆ ಮಕ್ಕಳು ಬೇಗ ತಿಂತವೆ. ಹಾಗೆ ಇದನ್ನು ನೀವು ಡೈಲಿ 2 ಟೈಮ್ಸ್ ಕೊಡ್ಬೋದು ಅಥವಾ 1 ಟೈಮ್, ಅದು ಮಕ್ಕಳು ಹೇಗೆ ತಿಂತಾರೆ ಅದನ್ನು ನೋಡಿಕೊಂಡು ಕೊಟ್ಟರೆ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್ ಮಕ್ಕಳ ಪೌಡರ್ ಹೇಗೆ ಮಾಡೋದಂತ ಹೇಳಿ, ನೀವು ಕೂಡ ಇದನ್ನು ಟ್ರೈ ಮಾಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಹೆಚ್ಚು ಶೇರ್ ಮಾಡಿ. ಯಾರಾದರೂ ಹೊಸೊಬ್ಬರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫಾಲೋ ಮಾಡ್ತಾ ಇರಿ. ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮುಂದೆ ಸಿಗುವ. ಥ್ಯಾಂಕ್ ಯು.